ನನ್ನ ಹೋಗು ಅಂತ ಹೇಳೋದಕ್ಕೆ ನೀನ್ ಯಾರು? ನಿನಗೇನ್ ಅಧಿಕಾರ ಇದೆ ಅಂತ ನಾನು ಹಿಂಗ್ ತಳ್ತಾ ಇದೀಯಾ? ನಾನು ಶಿವರಾಮೇಗೌಡ್ರು ತಂಗಿ ಮಗಳು ಅಷ್ಟೇ ಅಲ್ಲ, ಆದಷ್ಟು ಬಿರ್ನೆ ಭದ್ರಮಾಮನ್ ಕೈ ಹಿಡ್ದು ಅವ್ರ ಎಂಡ್ರಾಯ್ತೀನಿ, ಎಟ್ಟಿ ಸೊಸೆ ಆಗ್ತೀನಿ. ಸಾಕ್ ನಿಲ್ಸು. ನಿಮ್ ಕೈ ಮುಗಿತೀನಿ ಅಕ್ಕ, ಬೇಕಾದ್ರೆ ಕಾಲಿಗೆ ಬೀಳ್ತೀನಿ. ಒಂದೇ ಒಂದ್ಕಿತ ಗೌಡ್ರ ತವ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ. ಮಾತಾಡಕ್ಕಲ್ಲ, ಈ ಅಟ್ಟಿ ಒಳಗಡೆ ಕಾಲ್ ಮಡ್ಗಕ್ಕೂ ಅವಕಾಶ ಕೊಡಕ್ಕಿಲ್ಲ. ನಿನ್ನೆಳ್ಳು ಕೂಡ ಎಟ್ಟಿ ಮೇಲೆ ಬೀಳ್ಬಾರ್ದು. ಹೊಂಟೋಗೆ ಅಲ್ಲಿಂದ. ನನ್ನ ಹೋಗು ಅಂತ ಹೇಳೋದಕ್ಕೆ ನೀನ್ ಯಾರು? ನಿನಗೇನ್ ಅಧಿಕಾರ ಇದೆ ಅಂತ ನಾನು ಹಿಂಗ್ ತಳ್ತಾ ಇದೀಯಾ? ನಾನು ಶಿವರಾಮೇಗೌಡ್ರು ತಂಗಿ ಮಗಳು ಅಷ್ಟೇ ಅಲ್ಲ, ಆದಷ್ಟು ಬಿರ್ನೆ ಭದ್ರಮಾಮನ್ ಕೈ ಹಿಡ್ದು ಅವ್ರ ಎಂಡ್ರಾಯ್ತೀನಿ, ಎಟ್ಟಿ ಸೊಸೆ ಆಗ್ತೀನಿ. ಸಾಕ್ ನಿಲ್ಸು. ಸೊಸೆ ಅಲ್ಲ, ಸೋದ್ರ ಸೊಸೆ. ಇನ್ನೊಂದ್ ಕಿತ್ತ ಏನಾದ್ರುವೆ ನಮ್ ಗೌಡ್ರನ್ನೆಲ್ಲ ಅವ್ರ ಎಂಡ್ರ ಆಯ್ತೀನಿ ಅಂತ ನೀನ್ ಬಾಯ್ನಲ್ಲಿ ಏನಾದ್ರು ಕೇಳಿದ್ರೆ ಸಿಕ್ಕಾಕ್ಬಿಡ್ತೀನಿ. ಓಹೋ, ಈ ಸಂಬಂಧ ಬೇಡ ನಿನ್ನ ಈ ಅಟ್ಟಿ ಬಿಟ್ಟು ಆಚೆ ಹಾಕಿರೋದು. ಆದ್ರೂ ನಿನ್ ದಿಮಾಕೇನ್ ಕಡಿಮೆ ಆಗಿಲ್ವೇ? ಏಯ್, ಇದು ದಿಮಾಕ್ ಅಲ್ವೇ? ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡತಿಗಿರೋ ಅಧಿಕಾರ ನನ್ ಗಂಡ ಅನ್ನೋ ಹಕ್ಕು. ನನ್ನನ್ನ ಈ ಅಟ್ಟಿಯಿಂದ ಆಚೆ ಹಾಕಿರ್ಬೋದು, ಆದ್ರೆ ನಮ್ಮಿಬ್ರು ಸಂಬಂಧನ ದೂರ ಮಾಡಿಲ್ಲ. ನನ್ ಜೀವ ಇರೋ ಗಂಟನುವೆ ನಮ್ಮಿಬ್ರು ಸಂಬಂಧ ದೂರ ಮಾಡಕ್ ಆಗಕ್ಕಿಲ್ಲ. ಗೊತ್ತೋ ಗೊತ್ತಿಲ್ದೇನೋ ನನ್ನಿಂದ ತಪ್ಪದೆ. ಈ ಅಟ್ಟಿಗೆ ನನ್ನಿಂದ ಆಗಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ ತವ ಬೇಡ್ಕೊತೀನಿ. ಇದ್ರೆ ನಿನ್ನ ನಾನ್ ಮುಂದ್ಗುಟೆ ಮಾತಾಡೋದಕ್ಕೂ ಅವಕಾಶ ಕೊಡ್ತಾ ಇರ್ಲಿಲ್ಲ. ನೀನ್ ಎಷ್ಟು ಹೇಳಿದ್ರು ಅಟಯ್ಯ, ನಾನ್ ಮಾತ್ರ ನಿನ್ಗೆ ಅವಕಾಶ ಮಾಡ್ಕೊಡಕ್ಕಿಲ್ಲ. ಇಲ್ಲ, ಹೆಂಗಾರ ಮಾಡಿ ನನ್ ಗೌಡ್ರ ತವ ಮಾತಾಡ್ಲೇಬೇಕು. ಇಲ್ಲ ಅಂದ್ರೆ ಅವ್ರ ತಲೆಗೆ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ. ಆದ್ರೆ ಏನ್ ಮಾಡೋದು ಅಂತಾನೆ ಅರ್ಥ ಆಯ್ತಿಲ್ವಲ್ಲ. ನಿಲ್ಸೋ ಹಾಳಾದವನೆ. ನನ್ ಮಗನಿಗೆ ಅವಮಾನ ಮಾಡ್ಬೇಕು ಅಂತ ತಾನೇ ಈ ರೀತಿ ಸರ್ಕಸ್ ಮಾಡ್ತಾ ಇದೀಯ? ಅದಕ್ಕೆ ನೋಡಿ ಮಾಡಿ ಎಣ್ ತಗೊಂಬಾ ಅಂತ ಬಡ್ಕೊಂಡಿದ್ದು. ಆದ್ರೆ ನನ್ ಮಾತು ಕೇಳದೆ ನಿನ್ನಂತ ಒಂದ್ ಸಂಬಂಧ ಮಾಡ್ಕೊಂಡಿದ್ದಕ್ಕೆ ಇದೇ ಏನೋ ನೀನ್ ಕೊಡ್ತಾ ಇರೋ ಗೌರವ? ಇಲ್ಲಿ ಗಂಟ ಬಂದಿದ್ದಕ್ಕೆ ಶಾನೆ ಸಂತೋಷ ಆಯ್ತು ಅವ್ವಾರೆ. ನಾನು ಯಾರನ್ನ ಅವಮಾನ ಮಾಡ್ಬೇಕು ಅಂತಲೋ ಯಾರ ಮೇಲೋ ದ್ವೇಷ ಸಾಧಿಸ್ಬೇಕು ಅಂತಲೋ ನಾನೀ ಕೆಲಸ ಮಾಡ್ತಾ ಇಲ್ಲ.
ನನ್ ಮಗಳಿಗೆ ನ್ಯಾಯ ಕೇಳ್ತಾವ್ನಿ. ಹಿರಿಯರಾಗಿ ನೀವು ನ್ಯಾಯ ಕೊಡಿಸ್ಕೊಡಿ ಸಾಕು. ಅನ್ಯಾಯ ಆಗಿರೋದು ನಿನ್ನ ಮಗಳಿಗಲ್ಲ, ನನ್ನ ಮಗನಿಗೆ, ನಿನ್ನಿಂದ, ನಿನ್ನ ಮಗಳಿಂದ. ಆಗಿದ್ದು ಉದ್ದೇಶಪೂರ್ವಕವಾಗಿ ಅಲ್ಲ ಅಮ್ಮೋರೆ, ಅದೊಂದು ಅಚಾತುರ್ಯ ಘಟನೆ. ಅದಕ್ಕೆ ನನ್ ಮಗಳಿಗೆ ಇಂಥ ಶಿಕ್ಷೆ ಕೊಡೋದು ಯಾವ ನ್ಯಾಯ ಹೇಳಿ? ಅದೇ ನನ್ನ ಮಗ 6 ತಿಂಗಳು ಜೈಲಲ್ಲಿ ನೋವು ಪಟ್ನಲ್ಲ, ನನ್ನ ಇಡೀ ಮನೆ ಸ್ಮಶಾನ ಆಗೋಗಿತ್ತಲ್ಲ, ಆ ಶಿಕ್ಷೆಗೆ ಕಾರಣ ಆದವಳಿಗೆ ಇದು ಕಮ್ಮಿ ಶಿಕ್ಷೆನೆಯ. ಮಾನವಂತ ಆಗಿರೋದಕ್ಕೆ, ನನ್ ಮಗನಲ್ಲಿ ಮನಸತ್ವ ಬದುಕಿರೋದಕ್ಕೆ ಇನ್ನು ನಿನ್ನ ಮಗಳು ಜೀವಂತವಾಗಿ ಅವಳೆ. ಬೇರೆ ಯಾರಾದ್ರೂ ಆಗಿದ್ರೆ ಸತ್ಯ ಗೊತ್ತಾದ ತಕ್ಷಣವೇ ನಿನ್ನ ಮಗಳನ್ನ ಕತ್ತರಿಸಿ ಹಾಕಿರೋರು. ನೀವು ತಿರಸ್ಕಾರ ಮಾಡಿ, ಆದ್ರೆ ನನ್ ಮಗಳ ಹೊಟ್ಟೆಲಿ ಬೆಳಿತಿರೋದು ನಿಮ್ಮ ವಂಶದ ಕುಡಿ. ಅದ್ರ ಬಗ್ಗೆ ಯೋಚನೆ ಮಾಡಿ. ಈ ವಂಶದ ಕುಡಿನ ಮುಂದೆ ಇಟ್ಕೊಂಡು ಮತ್ತೆ ಅವಳನ್ನ ನಮ್ಮ ಮನೆ ಆಲೋಚನೆ ನಿನ್ ತಲೆಯಲ್ಲಿ ಏನಾದ್ರೂ ಇದ್ರೆ ಅದನ್ನ ಇಲ್ಲೇ ಕಿತ್ತಾಕ್ಬಿಡು. ನೀವು ದೊಡ್ಡ ಮನ್ಸು ಮಾಡಿ ನಿಮ್ ಮಟ್ಟಿ ಸೊಸೆ ಹೋಗಿ. ಓ, ಈ ಜನ್ಮದಲ್ಲೇ ಸಾಧ್ಯ ಇಲ್ಲ. ನೀನ್ ಚಾವಟಿಯಿಂದ ಒಡ್ಕೊಂಡು ಇಲ್ಲೇ ಸತ್ರು ಸರಿ, ಆದ್ರೆ ನೀನ್ ಅನ್ಕೊಂಡಿದ್ ಮಾತ್ರ ನಡಿಯಕ್ಕಿಲ್ಲ. ಸರಿ ಅಬೋರೆ, ಹಂಗಾರೆ ನನ್ನ ನಿರ್ಧಾರದಲ್ಲೂ ಯಾವುದೇ ಬದಲಾವಣೆ ಆಗಕ್ಕಿಲ್ಲ. ತಪ್ಪು ಮಾಡಿ ಹೆಂಗ್ ಶಿಕ್ಷೆಯಿಂದ ತಪ್ಪಿಸ್ಕೊಳಕ್ ಆಗಕ್ಕಿಲ್ವೋ ಹಂಗೆ ನಂಬಿಕೆಯನ್ನ ಮುರಿದವಳಿಗೆ ಸಂಬಂಧದ ಬಾಗ್ಲು ಯಾವತ್ತೂ ತೆರೆಯಕ್ಕಿಲ್ಲ. ಇದು ನೀನ್ ಮಾಡಿರೋ ಪಾಪಕ್ಕೆ, ನೀನ್ ಮಾಡಿರೋ ತೆಪ್ಪಿಗೆ ನೀನ್ ಕೊಟ್ಕೋತಾ ಇರೋ ಶಿಕ್ಷೆ ಅಂತ ನಾನ್ ತಿಳ್ಕೊತೀವ್ನಿ. ಏಯ್, ಇವ್ರೇನಾದ್ರೂ ಮಾಡ್ಕೊಳ್ಳಿ, ನಡೀರೆ. 48 ಗಂಟೆನಾಗೆ ಅರ್ಧ ದಿನ ಮುಗ್ದೇ ಹೋಯ್ತು. ಇನ್ನು ಅರ್ಧ ದಿನ ಮುಗಿಯೋಷ್ಟ್ರಲ್ಲಿ ಸತ್ತೇ ಹೋಯ್ತೀಯ. ಪ್ರಯತ್ನ ಪಡು, ಪ್ರತಿಫಲ ಸಿಗಕ್ಕಿಲ್ಲ. ನಂತವ ಇನ್ನೂ ಅರ್ಧ ಟೈಮ್ ಉಳ್ದದೆ. ನಾನು ಹೇಳ್ದಂಗ್ ಮಾಡ್ನಿಲ್ಲ ಅಂದ್ರೆ ನಾನು ಬದುಕಿದ್ದು ಪ್ರಯೋಜನ ಇಲ್ಲ. ನೋಡೋಣ, ನಾನಾ ನೀವ? ಪಾಪ ಚೆಲುವ ಎಷ್ಟು ಕಡ್ಕೊಂಡ್ರು ಗೌಡ್ರ ಮನ್ಸ್ ಕರ್ರೇ ಇಲ್ಲ ನೋಡು. ವಿದ್ಯಾ ಇಲ್ಲಿ ಸರು. ಅವ್ವ, ಅದೇ ಅಕ್ಕ ಬಾವಂತವ್ ಮಾತಾಡಿ ಕ್ಷಮೆ ಕೇಳ್ಕೊಂಡ್ ಬರ್ತೀನಿ ಅಂತ ಹೋದ್ಲು. ಈಗಿರೋ ಪರಿಸ್ಥಿತಿಲಿ ಯಾಕವ ಅಲ್ಲಿ ಓದ್ಲೋಳು? ಅವ್ವ, ಅಕ್ಕ ಭಾವನ ಹತ್ರ ಹೋಗ್ ಮಾತಾಡಿದ್ರೆ ಭಾವ ಎಲ್ಲ ಅರ್ಥ ಮಾಡ್ಕೊಂಡ್ ಸರಿ ಮಾಡ್ತಾರ ಬಿಡವ. ಯಾಕಂದ್ರೆ ಈಟ್ ದಿನ ಮೌನವಾಗಿದ್ದಕ್ಕೆ ಅಲ್ವೇ ಈಟೆಲ್ಲ ತೊಂದ್ರೆ ಆಗ್ತಿರೋದು. ಹಂಗ ಅರ್ಥ ಮಾಡ್ಕೊಂಡ್ರೆ ಸರಿ ಕಣವ. ಅದ್ಬಿಟ್ಟು ಬೇರೆ ಏನಾದ್ರೂ ಅನಾಹುತ ಆಗ್ಬಿಟ್ರೆ ಏನ್ ಮಾಡನೆ? ಇನ್ನೇನ್ ಮಾಡ್ತಾಳೆ? ಬಂದಾರಿಗ್ ಸುಂಕ ಇಲ್ಲ ಅಂತ ಹೊಂಟೋಗಿರ್ತಾಳಟೆಯ.
ಎಂತ ಕೆಲ್ಸ ಮಾಡ್ತಾವಳೆ. ಯಾವುದೇ ಕಾರಣಕ್ಕೂ ಭದ್ರಾ ಮಾವನ್ ಭೇಟಿ ಆಗೋಕಂತೂ ಬಿಡ್ಬಾರ್ದು. ಏನೇ ಮಾಡ್ತಿದ್ಯಾ? ಇಳೆ ಕಳಿಕೆ ಇಳಿಯ ಮೊದ್ಲು. ವಿನಂತಿಕ ಸುಮ್ಕೆ ಬಿಟ್ಬಿಡಿ. ನೋಡೆ ನನ್ನನ್ ಕೆಣಕ್ಬೇಡ, ಇಳಿ ಮೊದ್ಲು. ಅಯ್ಯೋ ಇಳಿಯೇ, ಬಂದೇ ಇರು ನಿಂಗೆ. ಇಳಿಯೇ. ಗೌಡ್ರೆ ಎಲ್ಲ ನನ್ ಭ್ರಮೆ. ಅವಳಲ್ಲಿ ಬಂದಳ. ನನ್ ಮುಂದ್ಗುಟ್ಟೆ ಬರೋದು ಈಗ ಅವಳಿಗಿಲ್ಲ, ಬರಲ್ಲ. ದಮ್ಮಯ್ಯ ಅಂತೀನಿ. ಒಂದೇ ಒಂದ್ಕಿಂತ ಗೌಡ್ರ ತಾವ ಮಾತಾಡೋದಕ್ಕೆ ಅವಕಾಶ ಕೊಡಿ ಅಕ್ಕ. ಏಯ್ ನೀನ್ ಏನಿಂದ ಅಲ್ಲ ಕಣೆ, ಏನೇ ಬಂದ್ ಇಳಿತೀನಿ ಅಂದ್ರು ನಾನ್ ತಡಿತೀನಿ. ಅಯ್ಯೋ ವಿನಂತಿ ಅಕ್ಕ. Dum